ಲಕ್ಷ ಲಕ್ಷ ಲೈಕ್ಸ್ ಲಕ್ಷ ಲಕ್ಷ ಕಾಮೆಂಟ್ಸ್ ನರೇಂದ್ರ ಮೋದಿಯನ್ನ ಸೋಲಿಸುವುದಕ್ಕೆ ಐದು ಕಾರಣಗಳು ನಾನಿನ್ನೂ ಅಧ್ಯಯನ ಮಾಡಬೇಕು ನಾನು ಇನ್ನ ಹೊಸದಾಗಿ ಬಂದಿದ್ದೀನಿ ಲೋಕಸಭೆ ಚುನಾವಣೆ ಬಗ್ಗೆ ಅಧ್ಯಯನ ಮಾಡಿದ ಮೇಲೆ ಇದರ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟು ಮೋದಿ ಸೋಲ್ ನೋ ಎಜುಕೇಶನ್ ನೋ ಡೆವಲಪ್ಮೆಂಟ್ ಬ್ಲಡಿ ಯೂಸ್ಲೆಸ್ ಫೆಲೋಸ್ ಓದದ ಕಲರೆ ಅನ್ಎಜುಕೇಟೆಡ್ ಬಡೆತವ ಇಂಡಿಯಾ ಗೆಲ್ಲುತ್ತೆ ಸರ್ ಇಂಡಿಯಾ ಗೆಲ್ಲಲೇಬೇಕು ಐ ಎನ್ ಡಿ ಐ ಏನಾಗುತ್ತೆ ಅಂತ ಐ ಎನ್ ಡಿ ಐ ಏನಾಗುತ್ತೆ ನಾನು ನೀವು ಅದು ಸಪರೇಟ್ ಮಾಡಿ ಹೇಳಿದ್ರೆ ನಾನು ಸೇರಿಸಿ ಹೇಳ್ತೀನಿ ಮತ್ತೆ ಇಂಡಿಯಾ ಗೆಲ್ಲುತ್ತೆ ಸರ್ ಅದೇ ಸೆಂಟೆನ್ಸ್ ಹೇಳಿದ್ದು ಹೇಳೋ ಹೇಳಿದ್ದು ಹೇಳೋ ಮಹಾರಾಯ ಅನ್ಕೊಂಡು ಹೇಳ್ತಾ ಇದ್ರೆ ಪ್ರಯೋಜನ ಇಫ್ ಯು ಹ್ಯಾವ್ ಸಮಥಿಂಗ್ ಮೋರ್ ಅದನ್ನು ಜನರ ಮುಂದೆ ಇಟ್ಟುಬಿಟ್ಟು ಲಾಜಿಕಲಿ ಎತ್ಕೊಂಡು ಹೋಗ್ಬೇಕು ತಾನೇ ಅದನ್ನೇ ಹೇಳ್ತಿದ್ರೇನು ಪ್ರತಿದಿನ ಬೆಳಗ್ಗೆ 4:30 ಎದ್ದು 5:30 ಕಾನ್ಸ್ಟಿಟ್ಯೂನ್ಸಿಗೆ ರೀಚ್ ಆಗಿ ಬೆಳಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 1:30 ನಮಸ್ತೆ ಚಿಕ್ಕಬಳ್ಳಾಪುರದಲ್ಲಿದ್ದು ಮನೆ ಮನೆಗೂ ಕಷ್ಟ ಕೇಳ್ತಿದ್ದೀನಿ ಗುಡ್ ವೆರಿ ಗುಡ್ ಇಂಥ ಸಾಹಸ ಮಾಡಿದ ನಿನಗೆ ಸೂಕ್ತ ಬಹುಮಾನನೇ ಕೊಡಬೇಕು ಯಂಗ್ ಲೀಡರ್ಶಿಪ್ ಬರಬೇಕು ಇವತ್ತು ಎರಡು ಪ್ರಧಾನಿಗಳನ್ನು ನೋಡಿದಂಥ ಕುಟುಂಬ ಅದು ಅವ್ರು ಬಂದರೆ ಒಂದು ಯಂಗ್ ಬ್ಲಡ್ ಬಂದಾಗ ಅದು ಯೋಚನೆ ಮಾಡೋ ರೀತಿ ನೀವು ನೀವಾದರೂ ಯಂಗ್ ಬ್ಲಡ್ ರೀ ಯಾಕೆ ಬಡವ್ರ ಮನೆ ಮಕ್ಕಳು ಬೆಳಿಬಾರ್ದ ಮಸ್ತರೇ ಮಸ್ತ್ ಫ್ಯಾಂಟಾಸ್ಟಿಕ್ ನಮ್ಮ ಸರ್ಕಾರ ಬರುತ್ತೆ ಅವ್ರನ್ನ ಪ್ರಧಾನಿಯಾಗಿ ನೋಡಬೇಕು ಅನ್ನೋದೇ ನಮ್ಮಂತ ಲಕ್ಷಾಂತರ ಕೋಟ್ಯಾಂತರ ಯುವಕರ ಬಯಕೆ ಅದಾಗುತ್ತೆ ಕೂಡ ನಿಮ್ಗಿಲ್ವಾ ಬೇಕು ಅಂತ ಕೇಂದ್ರ ಸರ್ಕಾರ ಅಕ್ಕಿ ನಿಲ್ಸಿರೋದು ಅಕ್ಕಿ ಮನೆ ಮನೆಗೂ ತಲುಪಿದ್ರೆ ಲೋಕಸಭೆ ಬಿಜೆಪಿ ಅವರು ಪ್ರಶ್ನೆ ಕೇಳ್ತಾರಲ್ಲ ನಮ್ಮನ್ನ ಕೇಳಿ ನೀವು ಆಶ್ವಾಸನೆ ಕೊಟ್ಟಿದ್ರೆ ಅವ್ರು ಪ್ಲೀಸ್ ನೋಟ್ ದಿಸ್ ಪಾಯಿಂಟ್ ಯುವರ್ ಆನರ್ ಅಂದ್ರೆ ನಿಮ್ಮ ಪ್ರಕಾರ ಹೆಣ್ಮಕ್ಳಿಗೆ ಫ್ರೀ ಬಿಟ್ಟಿರೋದು ಎಲ್ಲರೂ ಬಡವರೇನಾ ಸರ್ ಏನು ಫ್ರೀ ಬಸ್ ಬಿಟ್ಟಿದ್ರಲ್ಲ ಬಸ್ ನೋಡೋದು ಎಲ್ಲರೂ ಬಡವರೇನಾ ಇದರಿಂದ ಹೆಣ್ಮಕ್ಳಿಗೆ ಅವಮಾನ ಮಾಡ್ತಿದ್ದೀರಾ ಅಣ್ಣ ನೀನು ಸಾಮಾನ್ಯದೋ ನಲ್ಲಣ್ಣ ಹಿಂಗಿದ್ದ ದೋಸೆ ನಂಗೆ ತುಪುಕ್ಕನ್ ದಬಾಕ್ಬಿಟ್ಟಲ್ಲಣ್ಣ ಯಾರೋ ನನ್ನನ್ನು ಕೇಳಿದ್ರು ಪ್ರದೀಪ್ ಪೇಜಸ್ ಅಲ್ಲೆಲ್ಲ ನೆಗೆಟಿವ್ ಆಗಿ ಹಾಕ್ತಿದ್ದಾರೆ ಮರ್ಯಾದೆ ಹೋಯ್ತು ನಾನು ಹೇಳಿದೆ ಹೌದು ಸರ್ ನಮಗೆ ಮರ್ಯಾದೆ ಇದೆ ಅಂತ ಯಾರು ಹೇಳಿದವರು ಅಣ್ಣ ಪ್ಲೀಸ್ ಹೆಂಗ್ ಮಾತಾಡ್ತಾರೆ ನೋಡು ನೋಡಿದ್ರೆ ಗೊತ್ತಾಗಲ್ವಾ ಟ್ರಾಲ್ ಮಾಡೋರೆಲ್ಲ ನನ್ನನ್ನು ಹೇಟ್ ಮಾಡೋರು ಅಂತ ಹೆಂಗ ಅನ್ಕೊಂತೀರಾ ನೀವು ನಂಬಲ್ಲ ಟ್ರಾಲಲ್ಲೂ ಸೂಪರ್ ಪ್ರದೀಪ್ ಸರ್ ಅಂತ ಆಗ್ತಾರೆ ಯುವರ್ ಗ್ರೇಟ್ ಎಂ ಎಲ್ ಎ ಅಂತ ಆಗ್ತಾರೆ ನನ್ನ ಟ್ರಾಲ್ ಮತ್ತು ತುಂಬಾ ಟ್ರಾಲ್ಸ್ ಖುಷಿ ಕೊಡುತ್ತೆ ನನ್ನ ಟ್ರಾಲ್ ನಾನು ನೋಡಿ ಖುಷಿ ಪಡ್ತೀನಯ್ಯಾತೆ ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ಚೆನ್ನಾಗ್ಬಿಡುತ್ತೆ ನೀವು ಮಿಲಿಯನ್ ಲೈಕ್ಸ್ ಅಂತೂ ಒತ್ತೇ ಒತ್ತೀರಾ 1,00,000 ಕಮೆಂಟ್ಸ್ ಅಂತೂ ಬಂದೇ ಬರುತ್ತೆ ನನಗಿದ್ರ ಒಂಥರ ಸಂತೋಷ